ವಿಘ್ನರಾಜ ವಿಘ್ನರಾಜ ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ ಸುರಮುನಿ ವಂದಿತ ದೇವ ವರಭಕ್ತ ಜನಾವನ ಭಾವ ಶಿವ ಶಂಭು ಪುತ್ರನೇ ಕಾವ ಸುರಮುನಿ ವಂದಿತ ದೇವ ವರಭಕ್ತ ಜನಾವನ ಭಾವ ಶಿವ ಶಂಭು ಪುತ್ರನೇ ಕಾವ ಆದಿ ಪೂಜಿತ ಅಮರ ವಂದಿತ ಆದಿ ಪೂಜಿತ ಅಮರ ವಂದಿತ ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ ಶ್ರೀ ಗಣಪತಿ ಗುರುಪಾದ ಧೂಳಿಕು ಶ್ರೀ ರತ್ನ ಸಾಂಸ್ಕೃತಿಕ ಕಲಾ ಟ್ರಸ್ಟ್ಗೆ ಜೈ ಬೋಲೋ ಭಾರತ್ ಮಾತಾ ಕಿ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ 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 ಸಂಭವಾಮಿ ಯುಗೆ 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 ಸಂಭವಾಮಿ ಎಂಬಂತೆ ನುಡಿಯುವ ನನಗೆ ಬೇಕಾದದ್ದು ಜಗತ್ತಿನೆಲ್ಲೆಡೆ ಶಾಂತಿ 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 ಮಹಾಭಾರತದ ಸೂತ್ರಧಾರಿ ನಾನಾದರೂ ಪಾತ್ರಧಾರಿಗಳು ಅವರವರ ಪಾತ್ರಗಳನ್ನು ನಿಷ್ಠೆಯಿಂದ ನಿರ್ವಂಚನೆಯಿಂದ ನಿರ್ವಹಿಸಿದಾಗ ಮಾತ್ರ ನನ್ನ ಸೂತ್ರಕ್ಕೆ ಬೆಲೆ. ಈ ನವ ಭಾರತದ ಯುವ ತರುಣ ತರುಣಿಯರೇ, ಮುಗ್ಧ ಮನಸ್ಸಿನ ಮಹಾಜನರೇ, ಯುಗ ಯುಗಾಂತರಗಳಲ್ಲಿಯೂ ದಾನವರು ಜನಿಸಿ ಧರ್ಮದ ಪತನದ ಕಾರ್ಯ ನಿರ್ವಹಿಸುತ್ತಲೇ ಇರುವರು. ನಾನಾದರೂ ಆಯಾ ಯುಗಕ್ಕೆ ತಕ್ಕಂತೆ ಅವತಾರಗಳನ್ನು ತಾಳಿ ಸದ್ಭಕ್ತರನ್ನು ಸಂರಕ್ಷಿಸುತ್ತಿರುವೆ. ಯುಗ ಮರೆಯದ ಚಾರಿತ್ರ್ಯವ ಸೃಷ್ಟಿಸಲು ವೇದ ವ್ಯಾಸ ರಚಿತ ಮಹಾಭಾರತ ಕಥಾಮೃತದ ಆಧಾರಿತ ಶ್ರೀಕೃಷ್ಣ ರಾಯಭಾರ ನಾಟಕದಲ್ಲಿ ಮೂಡಿ ಬರಲಿರುವ ಗೀತೋಪದೇಶ ಪಠಣೆ ಮಾಡಿ ಗೀತೆಯನ್ನು ಕಲಿತುಕೊಳ್ಳಿ. ಹಣೆಯ ಬರಹ ಬದಲಿಸಿಕೊಳ್ಳಿ. ಮನೆ ಮನೆಯಲ್ಲಿಯೂ ಗೀತಾ ಜ್ಯೋತಿಯನ್ನು ಬೆಳಗಿಸಿ ಮುಂದಿನ ಉತ್ತಮ ಸಮಾಜಕ್ಕೆ ಪಣತೊಟ್ಟು ನಿಲ್ಲಿ.
ಸರ್ವರು ಸುಖದಿಂದ ಬಾಳಿ. ಇನ್ನು ನನ್ನ ನಡೆ ಮತ್ಸ್ಯ ದೇಶದ ಶ್ರೀಕೃಷ್ಣ ಪರಮಾತ್ಮನ ಅನುಗ್ರಹದಿಂದ ಮಾತು ಪಿತೃರ ಆಶೀರ್ವಾದದಿಂದ ನಮ್ಮಿರುವರ ವಿವಾಹವೇನೋ ನೆರವೇರಿದೆ. ಹೌದು ಸ್ವಾಮಿ. ನಾವಿನ್ನು ಸ್ವಲ್ಪ ಆನಂದ ಸಮಯವನ್ನು ಕಳೆಯೋಣ. ಪ್ರಿಯ, ನಿಮ್ಮ ಇಷ್ಟದಂತೆ ಆಗಲಿ. ಸುಂದರ ಲೋಕದ ಸೌಂದರ್ಯ ದೇವಿಗೆ ಒಲಿದೋ ನೀ ಬಾರೆ ಮನವಾನಿ ಸೇರೆ. ಸುಂದರ ಲೋಕದ ಸೌಂದರ್ಯ ದೇವಿಗೆ ಒಲಿದೋ ನೀ ಬಾರೆ ಮನವಾನಿ ಸೇರೆ. ವಧುವಾದೆ ನೀ ನನಗೆ ವರವಾದೆ ನಿನಗೆ, ನೀ ನನಗೆ ವರವಾದೆ ನಿನಗೆ. ಒಂದೇ ಜೀವ ಎರಡು ದೇಹ ಎಂದು ನಿಂತಿದೆ. ಸುಂದರ ಲೋಕದ ಸೌಂದರ್ಯ ದೇವಿಗೆ ಒಲಿದೋ ನೀ ಬಾರೆ ಮನವಾನಿ ಸೇರೆ. ನನ್ನ ಮನಸ್ಸಲ್ಲಿದೆ ನನ್ನ ಜೊತೆಯಾದೆ. ಕಣ್ಣಲ್ಲಿ ಪ್ರೇಮದ ಕಥೆಯನ್ನು ಬರೆದೆ ನನ್ನ ಮನಸ್ಸಲ್ಲಿದೆ ನನ್ನೊಲವಿನ ಜೊತೆಯಾದೆ. ನೀನಾಡು ಮಾತಿನಲ್ಲಿ ಎಂತ ಸುಖವಿದೆಯೋ, ನಾಡು ಮಾತಿನಲ್ಲಿ ಎಂತ ಸುಖವಿದೆಯೋ. ಒಂದೇ ಜೀವ ಎರಡು ದೇಹ ಎಂದು ನಿಂತಿದೆ. ಸುಂದರ ಲೋಕದ ಸೌಂದರ್ಯ ದೇವಿಗೆ ಒಲಿದೋ ನೀ ಬಾರೆ ಮನವಾನಿ ಸೇರೆ. ಉತ್ತರ. ವಿರಾಟ ರಾಜನ ಪುತ್ರಿಯಾಗಿ ನನ್ನ ತಂದೆ ಮಧ್ಯಮ ಪಾಂಡವನ ಪ್ರೀತಿಯ ಶಿಷ್ಯಾಗಿ ಬಂದಿರುವ ನಿನ್ನನ್ನು ಪಡೆದ ನಾನೇ ಧನ್ಯ. ಉತ್ತರ. ಪ್ರಿಯ, ನಿಮ್ಮನ್ನು ಪಡೆದು ನಾನೇ ಧನ್ಯ ಪ್ರಿಯ. ಪ್ರಿಯ,
ಉತ್ತರ ಸ್ವಾಮಿ. ಮಂದಾರ ಹೂವೆ ಬಾ ಪುರರಾಣಿ ಬಾ ಬಾ ನನ್ನ ಪ್ರೇಮದ ಯುವರಾಣಿ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ಬಾ ನನ್ನ ಪ್ರೇಮದ ಸುಮರಾಣಿ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ಕಣ್ಣು ಕಮಲಗಳು ಮುಂಗುರುಳು ತುಂಬಿಗಳು ನಾಸಿಕವು ಸಂಪಿಗೆಯೋ ನೀನಗುವು ಬಿರಿದು ಈ ಕಣ್ಣು ಕಮಲಗಳು ಮುಂಗುರುಳು ತುಂಬಿಗಳು ನಾಸಿಕವು ಸಂಪಿಗೆಯೋ ನೀನಗುವು ಬಿರಿದು ಯಾರ ರಾಣಿ ನಿನ್ನ ಅಂತವನೆ ವರ್ಣಿಸಲಿಲ್ಲ ಯಾರ ರಾಣಿ ನಿನ್ನ ಅಂತವನೆ ವರ್ಣಿಸಲಿಲ್ಲ ನಿನ್ನಂದಗೆ ಸೋತೆನೋ ಸೋತೆ ನಾನು ದಾರು ನಿನ್ನಂದಗೆ ಸೋತೆನೋ ಸೋತೆ ನಾನು ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ಬಾ ನನ್ನ ಪ್ರೇಮದ ಯುವರಾಣಿ ನನ್ನೊಲಮೆ ಓಡಿ ಬಾ ನನ್ನೊಲಮೆ ಓಡಿ ಬಾ ನಿನ್ನಂತರಂಗವಾ ನಾನೇನು ಬಲ್ಲೆನೋ ನಿಜ ಹೇಳು ಪ್ರೇಯಸಿ ನನ್ನೊಲವೇ ಬೇಡವೇ ನಿನ್ನಂತರಂಗವಾ ನಾನೇನು ಬಲ್ಲೆನೋ ನಿಜ ಹೇಳು ನನ್ನೊಲವೇ ಬೇಡವೇ ಬಾ ನನ್ನ ಪ್ರೇಮದ ರಸಿ ತೋಳಿಂದ ನನ್ನನ್ನು ಬಳಸಿ ಪ್ರಿಯಾ ಬಾ ನನ್ನ ಪ್ರೇಮದ ರಸಿ ತೋಳಿಂದ ನನ್ನನ್ನು ಬಳಸಿ ಆಲಿಂಗಿಸು ಆರಾಧಿಸು ಹೃದಯ ರಾಣಿ ಆಲಿಂಗಿಸು ಆರಾಧಿಸು ಹೃದಯ ರಾಣಿ ದಾರವೇ ಬಾ ಸಿಂಧೂರ ರಾಣಿ ಬಾ ಬಾ ನನ್ನ ಪ್ರೇಮದ ಯುವರಾಣಿ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ
ಅಲ್ಲಿ ನೋಡು, ಆ ಪ್ರಕೃತಿಯ ಸೊಬಗನ್ನು ನೋಡಿರ್ವಿಯಾ? ಹೌದು ಪ್ರಿಯ. ಎಲೆಗೆಂಪು ಮಾವಿನ ಮರವು ಸೂರ್ಯನ ಕಿರಣಗಳಿಂದ ಹೇಗೆ ಕದ್ಗೊಳಿಸುತ್ತಿರುವುದು? ಹೌದು ಸ್ವಾಮಿ, ಬಹಳ ಮಧುರವಾಗಿರುವುದಲ್ಲವೇ? ಸುಖ ಸರಿ ಪ್ರೇಮ ಬನದ ಕೋಗಿಲೆ ಸುಖ ಸರಿ ಪ್ರೇಮ ಬನದ ಕೋಗಿಲೆ ಮುಖನಸು ನಾಚಿ ನಗುವ ಚಂಚಲೆ ಸಗಿನಾ ನಿನ್ನ ತೋಳಿಂದ ಬಳಸಲೆ ಸುಖ ಸರಿ ಪ್ರೇಮ ಬನದ ಕೋಗಿಲೆ ಮುಖನಸು ನಾಚಿ ನಗುವ ಚಂಚಲೆ ಸಗಿನಾ ನಿನ್ನ ತೋಳಿಂದ ಬಳಸಲೆ ಸುಖ ಸರಿ ಪ್ರೇಮ ಬನದ ಕೋಗಿಲೆ ಚಂಚಲೆ ತೋಳಿಂದ ನಾ ಬಳಸಲೆ ಸುಖ ಸರಿ ಪ್ರೇಮ ಬನದ ಕೋಗಿಲೆ ಮುಖನಸು ನಾಚಿ ನಗುವ ಚಂಚಲೆ ಸಕನಾ ನಿನ್ನ ತೋಳಿಂದ ಬಳಸಲೆ ಮದನದ ಹೌದೇ? ಒಳ್ಳೆವಾ ಕಟ್ಟೋಟಗೆ ದನವುತ ಹೆಂಗಿದೆ ಹೂವು ಮುಡಿದು ತೂಗಿ ಜಡೆಯೋ ಹೂವು ಮುಡಿದು ತೂಗಿ ಜಡೆಯೋ ಬಾಗಿ ಬಳುಕುತ್ತಿದೆ ನಾದಾಳೆ ವಿರಹ ಬಾಸನಿಗೆ ಸುಖ ಸರಿ ಪ್ರೇಮ ಬನದ ಕೋಗಿಲೆ ಮುಖನಸು ನಾಚಿ ನಗುವ ಚಂಚಲೆ ಸಗಿನಾ ನಿನ್ನ ತೋಳಿಂದ ಬಳಸಲೆ ಸುಖ ಸರಿ ಪ್ರೇಮ ಬನದ ಕೋಗಿಲೆ ಕುಂಚಲೆ ತೋಳಿಂದ ನಾ ಬಳಸಲೆ. ಪ್ರಿಯ, ಈ ಉದ್ಯಾನವನ್ನು ನೋಡಿದಿರಾ? ಎಷ್ಟೊಂದು ಮಧುರವಾಗಿರುವುದಲ್ಲವೇ? ಈ ಸಂತೋಷದ ಸಮಯದಲ್ಲಿ ನಾವು ಮತ್ತೊಂದು ಗಾನವನ್ನು ಹಾಡೋಣವೇ? ಆಗ್ಲಿ ಪ್ರಿಯೆ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ ಕಣ್ಮಣಿಯೇ ಓ ಕಣ್ಮಣಿಯೇ ಮೌಲೋಕ ಸುಂದರಿ ಅನುರಾಗ ದೇವತೆ ಕಣ್ಮಣಿಯೇ ಓ ಕಣ್ಮಣಿಯೇ ಲೋಕ
ಕಣ್ಣವಳೆ ಸಪ್ತಸ್ವರದ ಧ್ವನಿಯವಳೆ ಕಾಮನ ಬಿಲ್ಲಿನ ಕಣ್ಣವಳೆ ನೀ ನನಗೆ ಸತಿಯಾದವಳೆ ಕಾಣದ ಸುಖವನ್ನು ತಂದವಳೆ ನನಗೆ ಸತಿಯಾದವಳೆ ಕಾಣದ ಸುಖವನ್ನು ತಂದವಳೆ ಬಾಬಾರೇ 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 ಬಾರೇ ನನ್ನವಳೆ ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ ಕಣ್ಮಣಿಯೇ ಓ ಕಣ್ಮಣಿಯೇ ಮೂಲೋಕ ಸುಂದರಿ ಗಮಕಗಳು ನಲ್ಲೇ ನಿನ್ನ ಜೊತೆ ಇರಲಿ ಗಮ ಗಮ ಗಮಿಸುವ ಗಮಕಗಳು ನಲ್ಲೇ ನಿನ್ನ ಜೊತೆ ಇರಲಿ ನಲಿದಿವೆ ಶ್ರುತಿಲಯ ಪ್ರಾಸಗಳು ನಲ್ಲೇ ನಿನ್ನ ಮಾತೊಳಗೆ ನಲಿದಿವೆ ಶ್ರುತಿಲಯ ಪ್ರಾಸಗಳು ನಲ್ಲೇ ನಿನ್ನ ಮಾತೊಳಗೆ ಬಾಬಾರೇ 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 ಬಾರೇ ನನ್ನವಳೆ ಕಣ್ಮಣಿಯೇ ಓ ಕಣ್ಮಣಿಯೇ ಮೂಲೋಕ ಸುಂದರಿಯೇ ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ ಓ ಕಣ್ಮಣಿಯೇ ಮೂಲೋಕ ಸುಂದರಿಯೇ ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ
ದೇವಿ ಮಧುರ ನಿನ್ನ ಗಾನ ಮೃದು ಮಧುರ ನಿನ್ನ ಗಾನ ಹೃದಯವ ತನೀವ ಸುಮಧುರ ಗಾನ ಹೃದಯವ ತನೀವ ಸುಮಧುರ ಗಾನ ಮೃದು ಮಧುರ ನಿನ್ನ ಗಾನ ಪ್ರಿಯತಮೆ ನಿನ್ನಯ ಪ್ರೀತಿಗೆ ಮನಸೋತು ವೃಂದಾವನ ರಾಗ ಹಾಡುವೆ ನಾ ರುಕ್ಮಿಣಿ ದೇವಿ ಪ್ರಿಯತಮೆ ನಿನ್ನಯ ಪ್ರೀತಿಗೆ ಮನಸೋದು ವೃಂದಾವನ ರಾಗ ಹಾಡುವೆ ನಾ ಸುಮಧುರ ಭಾಷಿಣಿ ಸುಂದರ ರೂಪಿಣಿ ಹೌದು ರುಕ್ಮಿಣಿ ಹೌದಾ ಪ್ರಿಯಾ? ಸುಮಧುರ ಭಾಷಿಣಿ ಸುಂದರ ರೂಪಿಣಿ ಈ ಕ್ಷಣವೇ ಎನ್ನೆದೆಗೆ ಬಂದಿಗೆ ಪ್ರಿಯಾ, ಈ ಕ್ಷಣವೇ ನಿನ್ನೆಡೆಗೆ ಬಂದಿಗೆ ಮೃದು ಮಧುರ ನಿನ್ನ ಗಾನ ಹೃದಯವ ತನೀಪ ಸುಮಧುರ ಗಾನ ಹೃದಯವ ತನೀಪ ಸುಮಧುರ ಗಾನ ಮಧುರ ನಿನ್ನ ಗಾನ ಈ ನಿನ್ನ ಗಾನ ಸುಮಧುರ ಗಾನ ಪ್ರಿಯಾ, ಪ್ರಿಯ ದ್ವಾರಕೆಗೆ ಸುಸ್ವಾಗತ. ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು ಪ್ರಿಯ? ರುಕ್ಮಿಣಿ, ಪಾಂಡವರು 12 ವರ್ಷ ಅರಣ್ಯವಾಸವನ್ನು 1 ವರ್ಷ ಅಜ್ಞಾತವಾಸವನ್ನು ವಿರಾಟರಾಯನ ಅರಮನೆಯಲ್ಲಿ ಕಳೆದು ನಂತರ ವಿರಾಟನ ಪುತ್ರಿಯಾದ ಉತ್ತರೆಯೊಡನೆ ಅಭಿಮನ್ಯುವಿನ ವಿವಾಹವನ್ನು ಮುಗಿಸಿಕೊಂಡು ಪ್ಲಾವ್ಯ ನಗರಕ್ಕೆ ಹಿಂತಿರುಗಿದರು. ಆಹಾ, ತಮಗೆ ನ್ಯಾಯವಾಗಿ ಬರಬೇಕಾದ ಅರ್ಧ ರಾಜ್ಯವನ್ನು ಪುನಃ ಕೊಡುವಂತೆ ಕೇಳಲು ಯುಧಿಷ್ಠರನ್ನು ತಮ್ಮ ಪುರೋಹಿತರಾದ ದೊಮ್ಯರನ್ನು ಸಂಧಿಗಾಗಿ ಹಸ್ತಿನಾವತಿಗೆ ಕಳಿಸಿದರು. ಆದರೆ ಆ ದುರ್ಯೋಧನ ಸಂಧಿಗೆ ಸಮ್ಮತಿಸಲಿಲ್ಲ. ರುಕ್ಮಿಣಿ, ಯುದ್ಧವೇನು ಅನಿವಾರ್ಯವಾಗಿ ಬಂದೊದಗಿದಂತಿದೆ. ಸ್ವಾಮಿ,
ಪುನಃ ಯುದ್ಧವೇ. ಗೋಪಿಕಾಂಗ್ರ ಕಟಾಕ್ಷ ಚಂದ್ರಿಕೆಯನ್ನು ತೊಯ್ದು ಈ ದ್ವಾರಕೆಯ ಕುಸುಮಾಶಯದಲ್ಲಿ ಮಲಗೆ ಪ್ರಿಯ, ಅರೆಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದಗಲು ಕನಸು ಕಾಣುವುದು ನಿಮಗಿನ್ನೂ ಸಾಧ್ಯವಿಲ್ಲ ಪ್ರಿಯ. ಪ್ರಿಯತಮಿ, ಲೋಕ ಸೇವೆ ಹರಿಕೆಯನ್ನು ತಾಗಲೇ ನನ್ನ ವಿಶ್ರಾಂತಿ ದಿನಗಳೆಲ್ಲವೂ ಕೊನೆಗೊಂಡಿತ್ತು. ಆಹಾ, ಅದಕ್ಕಾಗಿ ನಾನು ಚಿಂತಿಸುತ್ತಿಲ್ಲ ರುಕ್ಮಿಣಿ. ಪ್ರಿಯ, ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿ ಏಕೆ? ಯುದ್ಧದ ಸಮಾಚಾರವನ್ನು ಕೇಳಿ ವೀರರ ಹೃದಯವು ನರ್ತಿಸುವುದು ಸಹಜ. ಹೇಳಿ, ಶಿಶುಪಾಲಾದಿ ದಾನವರನ್ನು ಸಂಹರಿಸಿದ ನಿಮ್ಮ ಚಕ್ರದ ರಕ್ತದ ತೃಷೆಯು ಪುನಃ ಜಾಗೃತವಾಗಿದೆ. ಜಗತ್ತಿನಲ್ಲಿ ಯಾವ ಮೂಲೆಯಲ್ಲಿ ಯಾವ ಪಾಪಿಗಳು ಜನ್ಮಿಸಿರುವರೋ ಅದರ ತೀಕ್ಷ್ಣ ದಾರಿಗೆ ಆಹುತಿಯಾಗಲಿ. ಯುದ್ಧವೇನೋ ಒದಗಿದಂತಿದೆ, ಆದರೆ ಈ ಯುದ್ಧದಲ್ಲಿ ನಿನ್ನ ಪತಿಯು ನಿರಸ್ತ್ರನು. ಆಯುಧಗಳನ್ನು ಧರಿಸಿ ಯಾರ ಪಕ್ಷವಾಗಿ ಕಾದಾಡುವುದಿಲ್ಲವೆಂದು ನಾನು ಪ್ರತಿಜ್ಞೆಯನ್ನು ಮಾಡಿರುವನು. ಪ್ರಿಯ, ಈ ಶೈನಾಗಾರದ ವಸತಿಗಳನ್ನು ದಾಟದಿರಲು ಒಂದು ಅನುಕೂಲಕರವಾದ ಕಾರಣ ದೊರೆತಂತಾಯಿತು. ನಿಮ್ಮ ರಾಜನೀತಿ ಕೌಶಲ್ಯವನ್ನು ಈಗ ತಿಳಿದೆನು. ಇದು ಪರಿಹಾಸ್ಯವಲ್ಲ ತಾನೇ? ಪರಿಹಾಸ್ಯವಲ್ಲ ರುಕ್ಮಿಣಿ. ಗೋಪಿ ಕಾಂಗ್ನೇರಿಯಿಂದ ಪರಿವೇಷಿತನಾಗಿ ಮಧುರ ವೇಣುಗಾನದಿಂದ ಈ ವಿಶ್ವ ಸೃಷ್ಟಿಯನ್ನು ನಲಿಸಿದ ಲಲಿತ ಕೃಷ್ಣನ ಮಧುರೂಪವನ್ನು ಜನರು ನೋಡುವರು. ಕಂಸ ಶಿಶುಪಾಲಾದಿ ದಾನವರನ್ನು ಲೀಲಾ ಮಾತ್ರದಿಂದಲೇ ಸದೆಬಡದ ಅವನ ಪ್ರಚಂಡ ಅಟ್ಟಹಾಸದಿಂದ ಜಗತ್ತಿನ ಹೃದಯವು ಈಗಲೂ ಕಂಪಿಸುತ್ತಿರುವುದು. ಈ ಸಾರಿ ಯುದ್ಧವು ಪ್ರಾರಂಭವಾದಾಗ ಈ ಎರಡರಿಂದ ವಿಭಿನ್ನನಾದ ಬೇರೊಬ್ಬ ಕೃಷ್ಣನನ್ನು ಜನರು ನೋಡುವರು. ನಾನು ನಿರಸ್ತ್ರನೂ ನಿಜ, ಆದರೆ ಕುರುಕ್ಷೇತ್ರದ ಯುದ್ಧ ಸೂತ್ರವ ನನ್ನ ಕೈಯಲ್ಲಿ ಚದುರಂಗದ ದಾಳಗಳಂತೆ ದರ್ಪಾಂಧ ಕ್ಷತ್ರಿಯ ವೀರರನ್ನು ನಾನು ಅಲ್ಲಿಂದಿಲ್ಲಿಗೆ ಇಲ್ಲಿಂದ ಅಲ್ಲಿಗೆ ನಡೆಸುವೆನು. ಶಸ್ತ್ರಾಸ್ತ್ರಗಳ ಸಂಗ್ರಹವೇ ಪೌರುಷದ ಪರಮಾವಧಿ ಎಂದು ಜನರು ಈಗ ತಿಳಿಯುವರು. ನಾನು ಆ ಜ್ಞಾನವನ್ನು ಅಳಿಸುವೆನು. ಮಾನವನ ಆತ್ಮಶಕ್ತಿಯು ಶತಕೋಟಿ ಶಸ್ತ್ರಾಸ್ತ್ರಗಳನ್ನು ಪರಾಭವಗೊಳಿಸಿ ವಿಜಯದ ಭದ್ರಪೇಟ ವೇರಬಲದೆಂಬುದನ್ನು ಜಗತ್ತಿಗೆ ತೋರಿಸುವೆನು. ಸತ್ಯದ ಚಿರುಪ್ರಕಾಶದಿಂದ ಜಗತ್ತನ್ನು ಬೆಳಗಿಸುವನು. ರುಕ್ಮಿಣಿ, ಈ ಕುರುಕ್ಷೇತ್ರ ರಕ್ತ ಪ್ರಳಯದಲ್ಲಿ ಸಹ ಈ ನಿನ್ನ ಪತಿಯ ಕರಗಳು ಸ್ವಚ್ಛ ಎಂಬುದಂತೆ ನಿರ್ಲಿಪ್ತವಾಗಿ ಬೆಳಗುವುದನ್ನು ನೀನೇ ನೋಡುವೆಯಂತೆ. ಪ್ರಿಯಾ, ಏಕಿ ಸಮರವೋ ಏಕಿ ಸಮರವೋ ಏಕಿ ಸಮರವೋ ಏಕಿ ಸಮರವೋ ಚಿರನೂತನ ಜಗವನ್ನು ಸಾರ್ಥಕಗೊಳಿಸಲು ಸತ್ಯ ಧರ್ಮಗಳ ಉಳಿಸೆನು ಜಗದಿ. ಏಕಿ ಸಮರವೋ ಏಕಿ ಸಮರವೋ ಏಕಿ ಚಿಂತನೆ ಏಕಿ ಚಿಂತನೆ ಏಕಿ ಚಿಂತನೆ ಏಕಿ ಚಿಂತನೆ ಚಿರನೂತನ ಜಗವನ ಸಾರ್ಥಕಗೊಳಿಸಿ ಸತ್ಯ ಧರ್ಮಗಳ ಉಳಿಸುವೆ ಜಗದಿ. ಏಕಿ ಚಿಂತನೆ ಏಕಿ ಚಿಂತನೆ. ಪ್ರಿಯಾ, ಧರೆಯ ದುರಿತವನ್ನು ಪರಿಹರಿಸಲು ಪರಮಾತ್ಮನ ಲೀಲೆಯಿದೆ ಇದು. ಧರೆಯ ದುರಿತವನ್ನು ಪರಿಹರಿಸಲು ಪರಮಾತ್ಮನ ಲೀಲೆಯಿದೆ ಇದು. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನೀನಾದೆ.
ಧರ್ಮಗಳ ಉಳಿಸೆನು ಜಗದಿ ಏಕಿ ಸಮರವೋ ಏಕಿ ಸಮರವೋ. ಪ್ರಿಯ ಪ್ರಿಯ ಹರೆಯ ದುರಿತವನ್ನು ಪರಿಹರಿಸಲು ಈ ಲೋಕದಿ ಜನಿಸಿದೆನೆ ಪ್ರಿಯೆ. ಹರೆಯ ದುರಿತವನ್ನು ಪರಿಹರಿಸಲು ಈ ಲೋಕದಿ ಜನಿಸಿದೆನೆ ಪ್ರಿಯೆ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನಾಗಿ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನಾಗಿ ನೆರೆ ಕಾಯ್ದು ಪೊರವೆ ಜನರ ಏಕಿ ಚಿಂತನೆ ಏಕಿ ಚಿಂತನೆ ಚಿರನೂತನ ಜಗವನ್ನ ಸಾರ್ಥಕಗೊಳಿಸಿ ಸತ್ಯ ಧರ್ಮಗಳ ಉಳಿಸುವೆ ಜಗದಿ ಏಕಿ ಚಿಂತನೆ ಈ ಚಿಂತನೆ. ಪ್ರಿಯ, ಇಂತಹ ಅಪೂರ್ವ ಸಾಧನೆ ಉದ್ದೇಶವೇನು ಸ್ವಾಮಿ? ಭರತ ವರ್ಷದಲ್ಲಿ ಜಗತ್ತಿಗೆ ಆದರ್ಶಭೂತವಾದ ಧರ್ಮ ರಾಜ್ಯವೊಂದನ್ನು ಸ್ಥಾಪಿಸುವುದೇ ನನ್ನ ಜೀವನದ ಏಕಮಾತ್ರ ಧ್ಯೇಯ. ನನ್ನ ನಿರಂತರ ಪರಿಶ್ರಮದ ಸವಿಗನಸು. ಯೌವನವು ಕಳೆದು ವಾರ್ಧಕ್ಯದ ಮೊದಲ ಹಂತದಲ್ಲಿ ಕಾಲಿಟ್ಟನಾದರೂ ನನ್ನ ಕನಸು ಕನಸಾಗಿಯೇ ಉಳಿದಿರುವುದು. ಹಿಂಸಾ ಪ್ರಿಯರಾದ ಅಸಂಖ್ಯಾತ ದಾನವರನ್ನು ಅದಕ್ಕಾಗಿಯೇ ಸಂಹರಿಸಿದರು. ಆದರೂ ನನ್ನ ಉದ್ದೇಶವು ಸಫಲವಾಗಲಿಲ್ಲ. ಮಾನವನೇ ಮಾನವ ಜಾತಿಯ ಪರಮಶತ್ರುವೆಂದು ನಾನು ಹೀಗೆ ತಿಳಿದೆನು. ಆದರೆ ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನನ್ನು ಮಾನವನಲ್ಲೇ ನಾಶಗೊಳಿಸುವುದು. ಹಂಬುದಿನಿದಿಯುದಯಿಸಿ ಎನ್ನಂ ಸಂಭ್ರಮಗೊಳಿಸಿದ ಅಭಿದೇವತೆ. ಹಂಬುದಿನಿದಿಯುದಯಿಸಿ ಎನ್ನಂ ಸಂಭ್ರಮಗೊಳಿಸಿದ ಅಧಿದೇವತೆ. ಜಾದು ಕೈದೆನ್ನ ಹೃದಯ ರಂಗವ ಜಾದು ಕೈದೆನ್ನ ಹೃದಯ ರಂಗವ ಓದದಿ ಸೆಳೆದ ಸದಮಲ ಶ್ರೀ ಓದದಿ ಸೆಳೆದ ಸದಮಲ ಶ್ರೀ ಅಂಬುದಿ ನಿಧಿ. ಕಡಲ ಮಾಡಿಲಿ ನೆಮ್ಮೂಡಿ ಬಂದ ಕ್ಷಣ ಮೂಡಿ ಮಾಡಿದೆರೆನ್ನ ಕುಡಿ ನೋಟದಿ. ಕಡಲ ಮಾಡಿಲಿ ನೆಮ್ಮೂಡಿ ಬಂದ ಕ್ಷಣ ಮೂಡಿ ಮಾಡಿದೆರೆನ್ನ ಕುಡಿ ನೋಟದಿ. ನಾಡಿ ಮಿಡಿಸೆನ್ನ ಹೃದಯ ಪಲ್ಲಂಗನೆ ನಾಡಿ ಮಿಡಿಸೆನ್ನ ಹೃದಯ ಪಲ್ಲಂಗನೆ ಪವಡಿಸದ ಶ್ರೇಯ ಬೇಡಿದ ಪ್ರಭುವೆ. ಪವಡಿಸದ ಶ್ರೇಯ ಬೇಡಿದ ಪ್ರಭುವೆ. ಕಡಲ ಮಾಡಿಲಿನೆ ಅವನಿವಿಯೋ ನಿನ್ನ ಭಾವ ನಿರ್ಮಿಸಿದಾಗೆ ನವಗುಣದ ದಿಸೆಯ ಪಾರ್ಗವಿ. ಅವದಿವಿಯು ನಿನ್ನ ಭಾವ ನಿರ್ಮಿಸಿದಾಗೆ ನವಗುಣದ ದಿಸೆಯ ಭಾರ್ಗವಿ. ಶಿವಸತಿ ಭವಾನಿಯೋ ಬ್ರಹ್ಮನೆನಿಸಿ ವಾಗ್ದೇವಿಯೋ. ಶಿವಸತಿ ಭವಾನಿಯೋ ಬ್ರಹ್ಮನೆನಿಸಿ ವಾಗ್ದೇವಿಯೋ. ನಿನ್ನ ರೂಪ ರಚಿಸಿದಂತಹ ಕುಂಚಿಗೆ ನಿತ್ಯ ಬಳುವಳು ಚೆಲುವೆ.
ರಚಿಸಿದಂತಹ ಕುಂಚಕ್ಕೆ ನಿತ್ಯ ಬಳುವಳಿ ಚೆಲುವೆ ಸುರಭಿಸುಬೋದೆಯದಿ ಸಿರಿದೇವಿಯ ವರಿಸಿದನ. ಸುರಭಿಸುಬೋದೆಯದಿ ಸಿರಿದೇವಿಯ ವರಿಸಿದನ. ಬಂದೆನ್ನ ಬಂದಿಯೊಳು ಆನಂದಪಡಿಸು, ಬಂದೆನ್ನ ಬಂದಿಯೊಳು ಆನಂದಪಡಿಸು. ಹಂಬುದಿನಿದೆಯಿಸಿ ಎನ್ನಂ ಸಂಭ್ರಮಗೊಳಿಸಿದ ಆದಿದೇವತೆ. ಹಂಬುದಿನಿದೆಯಿಸಿ ಎನ್ನಂ ಸಂಭ್ರಮಗೊಳಿಸಿದ ಆದಿದೇವತೆ. ಜಾದು ಗೈದೆನ್ನ ಹೃದಯ ರಂಗವ, ಜಾದು ಗೈದೆನ್ನ ಹೃದಯ ರಂಗವ ಓದರಿ ಸೆಳೆದ ಸದಮಲ ಶ್ರೀ, ಓದರಿ ಸೆಳೆದ ಸದಮಲ ಶ್ರೀ. ಅಂಬುದಿ ನಿಧಿ ಆಹುದೇನೆ ನಿನ್ನ ಭಾವನೆ ಮಿಸಿದಾಗ ನವಗುಣಶೀಲ ಜನಾರ್ದನ. ಆಹುದೇನೆ ನಿನ್ನ ಭಾವನೆ ಮಿಸಿದಾಗ ನವಗುಣಶೀಲ ಜನಾರ್ದನ. ಗೌರಿ ಮನೋಹರನೋ ನೀವಾಣಿಯ ಪತಿ ಬ್ರಹ್ಮನೋ. ಗೌರಿ ಮನೋಹರನೋ ನೀವಾಣಿಯ ಪತಿ ಬ್ರಹ್ಮನೋ. ನಿಮ್ಮ ರೂಪ ರಚನೆಗೈದವ ಕುಂಚಕೊಳ್ಳಂದಿ ಬಳಬಳಿ ಚೆಲುವ. ನಿಮ್ಮ ರೂಪ ರಚನೆಗೈದವ ಕುಂಚಕೊಳ್ಳಂದಿ ಬಳಬಳಿ ಚೆಲುವ. ಚುರುಪಿಸುಬೋದೆಯದಿ ಸಿರಿದೇವಿನ ವರಿಸಿದನೆ. ಚುರುಪಿಸುಬೋದೆಯದಿ ಸಿರಿದೇವಿನ ವರಿಸಿದನ. ಬಂದೆನ್ನ ಬಂದಿಯೋಳಾನಂದ ಪಡಿಸಿ, ಬಂದೆನ್ನ ಬಂದಿಯೋಳಾನಂದ ಪಡಿಸಿ. ಕಡಲ ಮಾಡಿಲಿ ಮೂಡಿ ಬಂದ ಕ್ಷಣ ಮೂಡಿ ಮಾಡಿದರೆ ಗುಡಿ ನೋಟದಿ. ನಾಡಿ ಮಿಡಿಸೆನ್ನ ಹೃದಯ ಪಲ್ಲಂಗನೆ, ನಾಡಿ ಮಿಡಿಸೆನ್ನ ಹೃದಯ ಪಲ್ಲಂಗನೆ. ಪವಡಿಸದ ಶ್ರೇಯ ಬೇಡಿದ ಪ್ರಭುವೆ, ಪವಡಿಸದ ಶ್ರೇಯ ಬೇಡಿದ ಪ್ರಭುವೆ. ಕಡಲ ಮಡಿಲಿನೇ ದುರ್ಯೋಧನ ಓದ ದುಮ್ಮಿರ ಸಂದೇಶವನ್ನು ನಿರಾಕರಿಸಿ ಸಮರಾಪೇಕ್ಷಣೆಗಾಗಿ ನನ್ನ ಸಹಾಯವನ್ನು ಪಡೆಯಲು ಬರುತ್ತಿರುವನು. ನನ್ನ ಮಿತ್ರ ಪಾರ್ಥ ಅನ್ಯೋನ್ಯ ಭಕ್ತಿ ಗೌರವಗಳಿಂದ ನನ್ನ ಸಹಾಯವನ್ನು ಪಡೆಯಲು ಬರುತ್ತಿರುವನು. ಬರಲಿ, ಬಂದ ಮೇಲೆ ಅವರವರ ಭಾವನಾನುರೂಪಕ್ಕೆ ತಕ್ಕ ಫಲಗಳನ್ನೇ ನೀಡುವೆನು. ಇನ್ನೆಲ್ಲವೂ ಅಕಾಲವೇ ರುಕ್ಮಿಣಿ. ದ್ವಾಪರಯುಗವು ಅಂತ್ಯವಾಗಿ ಕಲಿಯುಗವು ನಾಂದಿಯಾಡುತ್ತಿರುವುದು. ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ ನಡೆದೇ ತೀರಬೇಕು. ಸ್ವಾಮಿಯು ನಿದ್ರಿಸುವಂತಿದೆ, ನಾನು ಕ್ಷಣಕಾಲ ವಿಶ್ರಮಿಸಿಕೊಳ್ಳುವೆನು.